सो हलो गाइस प्रवीण नोड़ेल वीडियो आ रीति या क्रियेट तुम सुलभ कन्डदली इनू नम चल के सब्सक्राइब आगे बेगने सब्सक्राइब मे पकली बेल क्ली आलंत सेलेक्ट मी फ्रेंड्स इन नम टेलीग्राम चानल के यार जॉन आगे प्लीज जॉन आगे इवत अपडेट ऐनपे आल मेटीरियल लिंक नानून नेबसैटी नहीं डिस्क्रिप्शन चेक सांग बीटो ऐनूर अदे वीडियो नोड़ी इला इी होती फ्रेंड्स तक अदे नानून नेबसैटी आल मेटीरियल लिंक अंत हाकि नोड़ फ्रेंड्स अदर मेले क्ली नु वेबसैट ओपन आगते वेबसैटली लिंक्स को फ्रेंड्स नोड़ी बीट मार्क ईर इंपोर्ट मी इंपोर्ट मीर ऐडा नोड़ी रेड लाइन का फ्रेंड्स रेड लाइन तक फोटोस ऐडू एस्टो गुंपी रेड लाइन अदावल आ रेड लाइन यद कोटीप अंदर अद्क ब्लिंकिंग एफेक्ट ऐड अब ब्लिंकिंग फ्रेंड्स अद हिं फोटो हिं ओडी तल पक पक अंत अब अद्र संबंध फ्रेंड्स अब फोटो ऐड फोटो ऐडोण बनी प्लस मेले क्ली थ्री डाट मेले क्ली फिल स्क्रीन को इन जगह एक्स्ट्रा पार्टन कटमी कटमक प्लस मेले क्ली नानू नि तड़ग एफेक्ट क्लियर को यहाँ क्लियर अदे ताफेक्ट ऐडे नोड़ फ्रेंड्स इवत अपडेट मी नानूला वीडियो एंडवर्गे नोड़ोदे एंडवर्गे नोड़े फ्रेंड्स आरू स्वल नोड़ अंतनी निम्ब अर्थ आगो नोड़ अर्थ आदवी अर्थ आगल नोड़ी फ्रेंड्स नोड़ी नान आल इमेजस् कंप्लीट ऐडी नोड़ी नान यहाँ ऐडी अदे रीत ऐडी आ गुंप्रे का रेड लाइन अल नोड़ी नान यहाँ इमेज ऐडी नहीं अदे ताडी मिसकोबिड़ी इला चेन अब नोड़ी गुंप्रे रेड लाइन अल स्वलप गमन हरस नोड़ी स्वलप नोड़ी नान आल इमेजस्न आगे ऐडी वीडियो एंड आबड़ा फ्रेंड्स नोड़ी कंप्लीट ऐडी नानून इमेज मिसार इमेजस् लिंकन टेलीग्राम ग्रूपी हाकिन फ्रेंड्स नोड़ी एफेक्ट ऐड बनी स्नेक बट मेले क्ली नान वेबसाइट डाउनलोड मे नोड़ फाइव एफेक्ट को अदर मे अदर मेले बरत नोड़ी वन एफेक्ट टू एफेक्ट अंत वन एफेक्ट क्ली कापी मे ब्या बनी बैक एडिट प्रोजेक्ट ओपन मी ओपन अल नोड़ कड़गे लेयर वन लेयर इलीवर्गी अलीवर्गी इंडी ऐडक फोटो मैं क्ली बॉर्डर मैं क्ली स्ट्रोक आनक वैट कलर हि स्वल मुद्क सैज इंक्रीज मी फोटो मैं क्ली एफेक्ट मैं क्ली पेस्ट मी वाल फोटो मैं क्ली बॉर्डर मैं क्ली अदान स्ट्रोक आनक वैट कलर इटको इटक अद् जास्ती इटक्रे स्वल नोड़ी वन लेयर इगीत मत मुंदे नोड़ी वन लेयर इे ऐडी ऐडक बाटर मेले क्ली स्ट्रोक आनकोली वैट कलर मेले क्ली बिड़ी कलर हकोरी स्वल्प दौडदी अद्वन कलर आर ऐडी मत नोड़ी लेयर इन इक मेजक इकू पेस्ट मी बॉर्डर मेले क्ली आनकोली वैट कलर हकोली स्वल्प इंक्रीज मी आते नोड़ी मुगीत वन लेयर यह बैक बनी बैक बंद स्नेके पेट मेले क्ली स्नेके पेट मेले क्ली एरने पेट मेले क्ली कापी मी कापी मे बैक बनी
ಬ್ಯಾಕ್ ಒನ್ ಎಡಿಟ್ ಮಾಡೋ ಪ್ರಾಜೆಕ್ಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ಕ್ರಾಲ್ ಮಾಡಿ ನೋಡಿ, ಇದು ಆ್ಯಂಡ್ ಎಫೆಕ್ಟ್ ಇಲ್ಲಿದೆ, ಇದಕ್ಕೆ ಪೇಸ್ಟ್ ಮಾಡ್ಕೊಳ್ರಿ. ಪೇಸ್ಟ್ ಮಾಡ್ಕೊಂಡು ಬ್ಯಾಕ್ ಬನ್ನಿ ನೋಡಿ, ಮುಂದೆ ಇದೇನ ನೋಡ್ರಿ. ಮತ್ತೆ ಆ್ಯಂಡ್ ಲೇಯರ್ ಇಲ್ಲ ನಾ, ಆದರೂ ನೀವು ನೋಡ್ರಿ ಮತ್ತೆ ಎಣ್ಣೆ ಲೇಯರ್ ಅಲ್ಲ ಬೇರೆ ಲೇಯರ್ ನಾ ನೋಡ್ರಿ. ಅದಕ್ಕೋಸ್ಕರ ನಾ ಆ ಥರ ಹೇಳಿದ್ದು. ಸ್ನೇಕ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮೂರನೇ ಲೇಯರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಾಪಿ ಮಾಡ್ಕೊಳ್ರಿ. ಕಾಪಿ ಮಾಡ್ಕೊಂಡಿಂದ ಅಲ್ಲಿ ಮ್ಯಾಗ ಸ್ವಲ್ಪ ಎತ್ತರಿ, ಅದು ಒಂದು ಇದು ಕೊಟ್ಟಿರ್ತೀನಿ, ಅದನ್ನು ಕಾಪಿ ಮಾಡ್ಕೊಳ್ರಿ. ಕಾಪಿ ಲೇಯರ್ ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ಕಾಪಿ ಮಾಡ್ಕೊಂಡು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಇಲ್ಲಿ ಸ್ನೇಕ್ ನೀವು ಎಡಿಟ್ ಮಾಡೋ ಪ್ರಾಜೆಕ್ಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿಂದ ಬನ್ನಿ, ಮೂರನೇ ಎಫೆಕ್ಟ್ ಲೇಯರ್ ಇಲ್ಲಿದೆ ನೋಡಿ, ಅಲ್ಲಿ ನಂತರ ಆ್ಯಡ್ ಮಾಡ್ಕೊಳ್ಳಿ. ಹಾಂ ಇಲ್ಲಿದೆ ನೋಡಿ ಫ್ರೆಂಡ್ಸ್, ಅಲ್ಲಿ ನಂತರ ಒಂದು ಇಮೇಜ್ಗೆ ಬಿಡಲಾರಂಗೆ ಈ ಎಫೆಕ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಇಮೇಜ್ಗೆ ನೀವು ಬಿಡಬೇಡ ಫ್ರೆಂಡ್ಸ್, ಈ ಇಮೇಜ್ನ ಈ ಎಫೆಕ್ಟ್ನ ಆ್ಯಡ್ ಮಾಡ್ಕೊಳ್ರಿ. ಆ್ಯಡ್ ಮಾಡ್ಕೊಂಡಿಂದ ಅದು ಅಗಳಿ ಮೇ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಲೇಯರ್ ಅಂತ ಕೊಡಿ, ಈ ಹೆಚ್ಚಿಗೆ ಪಾರ್ಟ್ನ ಕಟ್ ಮಾಡ್ಕೊಳ್ರಿ. ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಹೆಚ್ಚಿಗೆ ಪಾಯಿಂಟ್ನ, ಇದು ಪಾಯಿಂಟ್ ಅಂತ ನೋಡಿ, ಹೆಚ್ಚಿಗೆ ಇರೋ ಪಾರ್ಟ್ನ ಕಟ್ ಮಾಡ್ಕೊಂಡು ಈಗ ಮೂರನೇ ಎಫೆಕ್ಟ್ ಲೇಯರ್ ಎಲ್ಲಿ ಎಲ್ಲಿವರೆಗೂ ಇದೆ ಅಲ್ಲಿವರೆಗೂ ಒಂದು ಇಮೇಜ್ಗೂ ಮಿಸ್ ಮಾಡ್ದಂಗೆ ಎಫೆಕ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ನಾನು ಯಾವ ಥರ ಆ್ಯಡ್ ಮಾಡ್ತಾ ಇದ್ದೀನಿ, ಒಂದು ಎಫೆಕ್ಟು ಮಿಸ್ ಮಾಡಿರಂಗೆ ಆ್ಯಡ್ ಮಾಡೀನಿ. ಹಾಗೆ ನಾನು ಫೋಟೋನು ಯಾವ ಥರ ಆ್ಯಡ್ ಮಾಡಿದ್ದೀನಿ ನೋಡ್ತೀರ, ಹಿಂಗೆ ನೋಡ್ತಾ ಇರಿ ಹಂಗೆ ನೋಡಿ. ಒಂದು ಫೋಟೋಕ್ಕೂ ಮಿಸ್ ಮಾಡಲಾರಂಗೆ ನಾನು ಎಷ್ಟು ಚೆನ್ನಾಗಿ ಆ್ಯಡ್ ಮಾಡ್ತಾ ಇದ್ದೀನಿ, ನೀವು ಅದೇ ರೀತಿನೇ ಆ್ಯಡ್ ಮಾಡ್ಕೊಳ್ಳಿ. ಆಲ್ ಮೆಟೀರಿಯಲ್ಸ್ ಲಿಂಕ್ ನಾನು ನನ್ನ ವೆಬ್ಸೈಟ್ ಒಳಗೆ ಕೊಟ್ಟಿರ್ತೀನಿ ಫ್ರೆಂಡ್ಸ್ ನೋಡಿ. ಇಲ್ಲಿನೂ ಇಲ್ಲಿನೂ ಎಷ್ಟು ಕಾಂಟ್ರಾಕ್ಟ್ ಲೆನ್ಸ್ ಇದೆ, ಅದಕ್ಕೂ ನೋಡಿ. ಇದು ಮೂರನೇ ಲೇಯರ್ ಎಲ್ಲಿವರೆಗೂ ಇದೆ ಮೊದಲು ನೋಡ್ಕೊಳ್ರಿ, ಅದನ್ನೇ ಹಿಂದಗಡೆ ಹಾಕಕ್ಕೆ ಬರುತ್ತೆ ಫ್ರೆಂಡ್ಸ್. ಮೊದಲು ಎಫೆಕ್ಟ್ ಆ್ಯಡ್ ಮಾಡೋಣ ಬನ್ನಿ ನೋಡಿ. ಮತ್ತು ಮೂರನೇ ಲೇಯರ್ ಎಲ್ಲಿದೆ ನೋಡಿ, ಮೂರನೇ ಲೇಯರ್ ಮುಗಿತು ಫ್ರೆಂಡ್ಸ್. ಈಗ ಸ್ನೇಕ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ, ನಾಲ್ಕನೇ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ, ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡೋ, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಾಪಿ ಮಾಡ್ಕೊಂಡು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ಕೇಸಿ ನೀವು ಎಡಿಟ್ ಮಾಡೋ ಪ್ರಾಜೆಕ್ಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಕೇಸಿ ನಾಲ್ಕನೇ ಎಫೆಕ್ಟ್ ಲೇಯರ್ ನೋಡಿ ಎಲ್ಲಿದೆ, ಆಗಲೇ ಇಲ್ಲಿ ನಾವು ಇದು ಬಿಟ್ಟಿದ್ದೇವೆ ಫ್ರೆಂಡ್ಸ್ ಬ್ಲಿಂಕಿಂಗ್ ಎಫೆಕ್ಟು. ಈ ಪೇಸ್ಟ್ ಲೇಯರ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾ ಪಾರ್ಟ್ನ ಕಟ್ ಮಾಡ್ಕೊಳ್ಳಿ. ನೋಡಿ ನಾಲ್ಕನೇ ಲೇಯರ್ ಇಲ್ಲಿದೆ, ನೋಡಿ ನಾಲ್ಕನೇ ಎಫೆಕ್ಟ್ ಲೇಯರ್ ಇಲ್ಲಿದೆ. ಎರಡು ಇಮೇಜ್ಗೆ ನಾಲ್ಕನೇ ಎಫೆಕ್ಟ್ ಲೇಯರನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಎರಡು ಇಮೇಜ್ಗೆ ಆ್ಯಡ್ ಮಾಡ್ಕೊಳ್ಳಿ ನಾಲ್ಕನೇ ಎಫೆಕ್ಟ್ ಆ್ಯಡ್ ಮಾಡ್ಕೊಂಡು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಕೇಸಿ ಐದನೇ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಾಪಿ ಮಾಡ್ಕೊಂಡು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಕೇಸಿ ನೀವು ಎಡಿಟ್ ಮಾಡೋ ಪ್ರಾಜೆಕ್ಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿಂದ ನೋಡಿ ಐದನೇ ಎಫೆಕ್ಟ್ ಲೇಯರ್ ಎಲ್ಲಿದೆ, ಇಲ್ಲಿದೆ ನೋಡಿ. ಇಲ್ಲಿ ನಂತರ ಒಂದು ಫೋಟೋಕ್ಕೂ ಮಿಸ್ ಮಾಡೋರಂಗೆ ಎಂಡವರೆಗೂ ಇದು ಒಂದು ಎಫೆಕ್ಟ್ನ ಆ್ಯಡ್ ಮಾಡ್ಕೊಳ್ಳಿ ನೋಡಿ. ಇದಕ್ಕೆ ಬ್ಲಿಂಕ್ ಆ್ಯಡ್ ಮಾಡೋಣ ಬನ್ನಿ. ಪೇಸ್ಟ್ ಲೇಯರ್ ಕೊಡಿ, ಕೊಟ್ಟು ಎಕ್ಸ್ಟ್ರಾ ಪಾರ್ಟ್ನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿಂದ ಮತ್ತೆ ಎಫೆಕ್ಟ್ನ ಆ್ಯಡ್ ಮಾಡ್ಕೊಳ್ಳಿ, ಒಂದು ಫೋಟೋಸ್ಗೂ ಮಿಸ್ ಮಾಡ್ದಂಗೆನೆ. ಓಕೆ ಫ್ರೆಂಡ್ಸ್ ನೋಡಿ ನಾನು ಯಾವ ಥರ ಆ್ಯಡ್ ಮಾಡ್ತಾ ಇದ್ದೀನಿ ಎಫೆಕ್ಟ್ನ ಎಲ್ಲ, ನೀವು ಅದೇ ರೀತಿನೇ ಆ್ಯಡ್ ಮಾಡ್ಕೊಳ್ಳಿ. ಮಿಸ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಯಾಕಂದರೆ ಅದು ಚೆನ್ನಾಗಾಗಲ್ಲ ವೀಡಿಯೋ. ಒಂದು ಫೋಟೋ ಮಿಸ್ ಆಗಿ ಅಷ್ಟೇ ಕುಂತು ಬಿಡುತ್ತೆ ಫ್ರೆಂಡ್ಸ್, ಅದು ಅದಕ್ಕೆ ಮಿಸ್ ಮಾಡಿದ್ರೆ ಹಿಂಗೆ ನಾನು ಎಷ್ಟು ಚೆನ್ನಾಗಿ ಆ್ಯಡ್ ಮಾಡ್ತಾ ಇದ್ದೀನಿ, ನೀವು ನನ್ನ ಜೊತೆನೇ ಆ್ಯಡ್ ಮಾಡ್ಕೊಳ್ಳಿ. ಇಮೇಜಸ್ ಲಿಂಕ್ ಟೆಲಿಗ್ರಾಮ್ ಗ್ರೂಪಿಗೆ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಇನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಯಾರು ಜಾಯ್ನ್ ಆಗಿಲ್ಲ ಬೇಗನೆ ಜಾಯ್ನ್ ಆಗಿರಿ.
ನೋಡಿ ನಾನು ಆಲಿಪೆ ಆಲ್ ಇಮೇಜ್ಗೆ ಎಫೆಕ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಇದೇ ರೀತಿನೇ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ನಾನು ಕಂಪ್ಲೀಟಾಗಿ ಆ್ಯಡ್ ಮಾಡ್ಕೊಂತಿದ್ದೀನಿ ಆಲ್ ಇಫೆಕ್ಟ್ಸ್ನ. ನೋಡಿ ಒಮ್ಮೆ ವಿಡಿಯೋನ ಪ್ಲೇ ಮಾಡೋಣ. ಓಕೆ, ಚೆನ್ನಾಗಿದೆ. ಶೇರ್ ಮಾಡ್ಕೊಳ್ಳೋಣ. ಶೇರ್ ಮಾಡ್ಕೊಂಡು ಇಲ್ಲಿ ಅಡ್ಜಸ್ಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ 7HDP ಇಟ್ಕೊಳ್ರಿ. ಅದನ್ನು ಮ್ಯಾಗಿಂದು 44MB ಇಟ್ಕೊಂಡು ಎಕ್ಸ್ಪೆಕ್ಟ್ ಮಾಡ್ಕೊಳ್ರಿ. ಒಂದು 2-3 ಮಿನಿಟ್ ವೇಟ್ ಮಾಡ್ಕೊಳ್ಳಿ. ವೇಟ್ ಮಾಡ್ಕೊಂಡು ಅದು ಫುಲ್ ಆಗಿಂದ ಸೇವ್ ಅಂತ ಬರ್ತಾ ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಓಕೆ, ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.